ಜಾತಿ ಭೇದ ಮತ್ತು ವರ್ಗ ಭೇದ ಇರುತ್ತೋ ಅಲ್ಲಿವರೆಗೂ ಕಮ್ಯುನಿಸಂ ನಕ್ಸಲಿಸಂ ಒಂದಲ್ಲ ಒಂದು ರೀತಿ ಅಂತ ಇದ್ದೇ ಇದೆ. ನನ್ನ ಮನೆ ನಾನು ಚೆನ್ನಾಗಿ ಇಟ್ಕೊಳ್ಳೋದು ನ್ಯಾಷನಾಲಿಟಿ, ನನ್ನ ಮನೆಗೆ ಬಂದವರು ಉಪವಾಸ ಹೋಗಬಾರ್ದು ಅಂತ ಯೋಚನೆ ಮಾಡೋದು ರಾಷ್ಟ್ರ. ಐದು ಪೀಳಿಗೆ ಆಯಿತು ಆರೈಕೆ ಶುರುವಾಗಿ, ಇವತ್ತು ಯಾರನ್ನ ಕ್ಷಮಾಪಣೆ ಮಾಡೋದು ಕೇಳುವಂಥ ಪರಿಸ್ಥಿತಿ ನಮಗೆ ಬಂದಿಲ್ಲ. ನ್ಯಾಷನಾಲಿಟಿ ಅಂದಾಗ ದೇಶ ನಿನ್ನ ಆಸ್ತಿ, ರಾಷ್ಟ್ರೀಯತೆ ಅಂದಾಗ ದೇಶ ನಿನ್ನ ತಾಯಿ. ಆರ್ ಎಸ್ ಎಸ್ನ ರಾಷ್ಟ್ರೀಯತೆಯನ್ನು ನಾವು ಆಚರಣೆ ಮಾಡಿಬಿಟ್ರೆ ನಾವು ಜಗತ್ತಿನ ಕ್ಷಮಾಪಣೆ ಕೇಳುವಂಥ ಪರಿಸ್ಥಿತಿ ಮೂರು ಪೀಳಿಗೆಗೆ ಬಂದ್ಬಿಡುತ್ತೆ. ಹಾಗಾಗಿ ಸಂಘ ಹೇಳ್ತಾ ಇರೋದು ಅಸ್ಪೃಶ್ಯತೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಉಳಿದ ಸಮಾಜ ಯೋಚನೆ ಮಾಡಬೇಕಾಗಿರೋದು. ಸುಬ್ರಹ್ಮಣ್ಯ ಸ್ವಾಮಿಯವ್ರ ಜೊತೆಯಲ್ಲಿ ನಾನೊಂದು ಟಿ ವಿ ಪ್ಯಾನಲ್ ಡಿಸ್ಕಷನ್ ನೋಡ್ತಾ ಇದ್ದೆ. ಅದರಲ್ಲಿ ಪ್ರಕಾಶ್ ರೈ ಅವರು ಹೇಳ್ತಾ ಇದ್ರು, ಹಿಟ್ಲರ್ ಕೂಡ ರಾಷ್ಟ್ರೀಯತೆ ಹೇಳ್ದ, ಆರ್ ಎಸ್ ಎಸ್ ರಾಷ್ಟ್ರೀಯತೆ ಹೇಳ್ತಾ ಇದೆ. ಹಿಟ್ಲರ್ನ ನ್ಯಾಷನಾಲಿಟಿಯ ಕಾರಣದಿಂದಾಗಿ 60 ಲಕ್ಷ ಜನ ಸತ್ರು, ಮೂರು ಪೀಳಿಗೆ ಆದ್ಮೇಲೆ ಜರ್ಮನ್ನರು ಕ್ಷಮಾಪಣೆ ಕೇಳ್ಕೋಬೇಕಾಗಿ ಬಂತು. ಆರ್ ಎಸ್ ಎಸ್ನ ರಾಷ್ಟ್ರೀಯತೆಯನ್ನು ನಾವು ಆಚರಣೆ ಮಾಡಿಬಿಟ್ರೆ ನಾವು ಜಗತ್ತಿನ ಕ್ಷಮಾಪಣೆ ಕೇಳುವಂಥ ಪರಿಸ್ಥಿತಿ ಮೂರು ಪೀಳಿಗೆಯಲ್ಲಿ ಬಂದ್ಬಿಡುತ್ತೆ ಅಂತ ಪ್ರಕಾಶ್ ರೈ ಅವರು ಸುಬ್ರಹ್ಮಣ್ಯ ಸ್ವಾಮಿಯವ್ರ ಜೊತೆಯಲ್ಲಿ ಪ್ಯಾನಲ್ ಡಿಸ್ಕಷನಲ್ಲಿ ಮಾತಾಡ್ತಾ ಇದ್ದರು. ಕೇಳಿದಾಗ ಎಷ್ಟು ಚೆನ್ನಾಗಿದೆಯಲ್ಲ ಲಾಜಿಕ್ಕು ಅಂತ ಒಂದು ಕ್ಷಣ ನಮಗೆ ಭ್ರಮೆ ಆಗಿಬಿಡುತ್ತೆ. ಆರ್ ಎಸ್ ಎಸ್ ಬಗ್ಗೆ ಹೌದಲ್ಲ ಅಂತ ತಪ್ಪು ಭಾವನೆ ಬಂದ್ಬಿಡುತ್ತೆ. ಐದು ಪೀಳಿಗೆ ಆಯಿತು ಆರ್ ಎಸ್ ಎಸ್ ಶುರುವಾಗಿ, ಇವತ್ತಿಗೂ ಯಾರ್ದು ಕ್ಷಮಾಪಣೆ ಕೇಳುವಂಥ ಪರಿಸ್ಥಿತಿ ನಮಗೆ ಬಂದಿಲ್ಲ. ಬದಲಾಗಿ ಉತ್ತರೋತ್ತರವಾಗಿ ಆರ್ ಎಸ್ ಎಸ್ ಬೆಳೀತಾ ಇದೆ ಅನ್ನೋಂಥ ಸತ್ಯ ಮರ್ತೋಗ್ಬಿಡುತ್ತೆ. ಯಾಕೆಂದರೆ ಲಾಜಿಕ್ಕಲ್ಲಿ ನಾವು ಒಳಗಾಗಿದ್ದೀವಿ, ನ್ಯಾಷನಾಲಿಟಿಗೂ ರಾಷ್ಟ್ರೀಯತೆಗೂ ಡಿಫರೆನ್ಸ್ ಏನು ಅನ್ನೋದನ್ನು ನಮ್ಗೆ ಯಾರೂ ಹೇಳ್ಕೊಡ್ಲಿಲ್ಲ. ಹಿಟ್ಲರ್ ಹೇಳಿದ್ದು ನ್ಯಾಷನಾಲಿಟಿ, ಆದರೆ ವಿವೇಕಾನಂದರು ಹೇಳಿದ್ದು ರಾಷ್ಟ್ರೀಯತೆ, ಆರ್ ಎಸ್ ಎಸ್ ಹೇಳ್ತಾ ಇರೋದು ರಾಷ್ಟ್ರೀಯತೆ. ಇದು ನಮ್ಮ ದೇಶದ ಪರಿಕಲ್ಪನೆ. ಇದು ನ್ಯಾಷನಾಲಿಟಿ ಅಂದಾಗ ದೇಶ ನಿನ್ನ ಆಸ್ತಿ, ರಾಷ್ಟ್ರೀಯತೆ ಅಂದಾಗ ದೇಶ ನಿನ್ನ ತಾಯಿ. ನ್ಯಾಷನಾಲಿಟಿ ತಪ್ಪಲ್ಲ, ಆದರೆ ಜಗತ್ತು ಅಲ್ಲಿಗೆ ನಿಲ್ಬಾರ್ದು ಅಷ್ಟೇನೆ. ನನ್ನ ಮನೆ ನಾನು ಚೆನ್ನಾಗಿ ಇಟ್ಕೊಳ್ಳೋದು ನ್ಯಾಷನಾಲಿಟಿ, ನನ್ನ ಮನೆಗೆ ಬಂದವರು ಉಪವಾಸ ಹೋಗಬಾರ್ದು ಅಂತ ಯೋಚನೆ ಮಾಡೋದು ರಾಷ್ಟ್ರೀಯತೆ. ಆರ್ಗನೈಸೇಷನ್ ಇನ್ ದಿ ವರ್ಲ್ಡ್ ಈಸ್ ನ್ಯಾಷನಾಲಿಟಿ, ಆರ್ಗನೈಸಿಂಗ್ ದಿ ವರ್ಲ್ಡ್ ಈಸ್ ರಾಷ್ಟ್ರೀಯತೆ. ಹಾಗೇನೆ ಪರಿಶಿಷ್ಟ ಜನಾಂಗದ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ಬಗ್ಗೆ ತಪ್ಪು ತಪ್ಪು ಅಭಿಪ್ರಾಯಗಳನ್ನು ನಮ್ಮ ಮೂರನೇ ಸರಸಂಘ ಚಾಲಕರು ಬಾಳಾಸಾಹೇಬ್ ದೇವರಾಸ ಅವರ ಕಾಲದಿಂದನೂ ಆರ್ ಎಸ್ ಎಸ್ ಘಂಟಾಘೋಷವಾಗಿ ಸಾರ್ವಜನಿಕವಾಗಿ ಹೇಳ್ತಾ ಇದೆ. ನಮ್ಮ ದೇಶದಲ್ಲಿ ಎರಡು ರೀತಿ ಮೀಸಲಾತಿ ಇದೆ, ಒಂದು ಆರ್ಥಿಕ ಮೀಸಲಾತಿ, ಇನ್ನೊಂದು ಸಾಮಾಜಿಕ ಮೀಸಲಾತಿ. ಆರ್ಥಿಕ ಮೀಸಲಾತಿ ಯಾವಾಗಿರಬೇಕೋ ಹೋಗಬೇಕೋ ಅನ್ನೋದ್ರ ಬಗ್ಗೆ ಸಂಘದ್ದೇನು ಒಪಿನಿಯನ್ ಇಲ್ಲ, ಅದಕ್ಕೆ ಸಮಾಜ ಇದೆ, ಕೋರ್ಟು ಕಚೇರಿ ಇದೆ. ಆದರೆ ಸಾಮಾಜಿಕ ಮೀಸಲಾತಿಗೆ ಸಂಬಂಧಪಟ್ಟಂತೆ ಆರ್ ಎಸ್ ಎಸ್ ಕಳೆದ 50 ವರ್ಷದಿಂದ ಹೇಳ್ತಾ ಇದೆ, ಎಲ್ಲಿವರೆಗೂ ಅಸ್ಪೃಶ್ಯತೆ ಇರುತ್ತೋ ಅಲ್ಲಿವರೆಗೂ ಎಲ್ಲ ಪರಿಶಿಷ್ಟ ಜನಾಂಗದ ಜನ ವಿದ್ಯಾವಂತರಾದರೂ ಶ್ರೀಮಂತರಾದರೂ ಕೂಡ ಸಾಮಾಜಿಕ ಮೀಸಲಾತಿ ಇರಲೇಬೇಕು. ಇದು ಆರ್ ಎಸ್ ಎಸ್ ಇನ್ ಸ್ಟ್ಯಾಂಡ್. ಆದರೆ ಹೊರಗಡೆ ಅಪಪ್ರಚಾರ ಬೇರೆನೆ, ಪಟ್ಟಭದ್ರ ಹಿತಾಸ್ತಿ ನಿಧ. ಹಿಂದೂ ಸಮಾಜದಲ್ಲಿ ಇವತ್ತು ಜಾತೀಯತೆ ಇದೆ, ಜಾತಿ ಭೇದ ಇದೆ, ವರ್ಗ ಭೇದ ಇದೆ, ಅಸ್ಪೃಶ್ಯತೆ ಇದೆ. ಹಿಂದೂ ಸಮಾಜನ ಕೆಲವು ಸಂದರ್ಭಗಳಲ್ಲಿ ನಾವು ಟೀಕೆ ಟಿಪ್ಪಣಿ ನಾವು ಮಾಡ್ತಾ ಇದ್ದೀವಿ, ಯಾರು ಬೇಕಾದರೂ ಮಾಡಲೇಬೇಕು, ಯಾಕೆಂದರೆ ನಮ್ಮನ್ನು ನಾವು ಸುಧಾರಣೆ ಮಾಡ್ಕೋಬೇಕಾದ್ರೆ. ಆದರೆ ಅದೆಲ್ಲವನ್ನು ಸರಿ ಮಾಡೋದಕ್ಕೆ ಪ್ರಯತ್ನ ಆರ್ ಎಸ್ ಎಸ್ ಮಾಡ್ತಾ ಇರಬೇಕಾದ್ರೆ ಆರ್ ಎಸ್ ಎಸ್ ನಿಮಗೆ ವಿಲನ್ ಆಗ್ತಾ ಇದ್ದಾರೆ ಅಂತಂದರೆ ನಿಮ್ಮ ದೃಷ್ಟಿನಲ್ಲಿ ಏನೋ ವ್ಯತ್ಯಾಸ ಇದೆ, ನಿಮ್ಮ ಅಜೆಂಡಾದಲ್ಲಿ ಏನೋ ಬೇರೆ ವ್ಯತ್ಯಾಸ ಇದೆ, ಏನೋ ಹಿಡನ್ ಅಜೆಂಡಾ ಇದೆ ಅಂತ ಅರ್ಥ ಆಗುತ್ತೆ. ಹಾಗಾಗಿ ಸಂಘ ಹೇಳ್ತಾ ಇರೋದು ಅಸ್ಪೃಶ್ಯತೆ ಮೀಸಲಾತಿಗೆ ಸಂಬಂಧಪಟ್ಟಂತೆ ಉಳಿದ ಸಮಾಜ ಯೋಚನೆ ಮಾಡಬೇಕಾಗಿರೋದು. ಮೀಸಲಾತಿಯಿಂದ ನನಗೇನು ತೊಂದರೆ ಆಗ್ತಾ ಇದೆ ಅನ್ನೋದ್ರ ಬಗ್ಗೆ ಅಲ್ಲ, ಅಸ್ಪೃಶ್ಯತೆ ನಿವಾರಣೆ ಮಾಡೋದಕ್ಕೆ ನಾನೇನು ಮಾಡಬೇಕು ಅನ್ನೋದ್ರ ಬಗ್ಗೆ ಉಳಿದ ಸಮಾಜ ಯೋಚನೆ ಮಾಡಬೇಕು. ಇದು ಆರ್ ಎಸ್ ಎಸ್ ಹಿಂದೂ ಸಮಾಜದ ಮುಂದೆ ಇಟ್ಟಿರೋ ವಿನಂತಿ. ನೊಣಕ್ಕೆ ಬೈದ್ರೆ ಉಪಯೋಗ ಇಲ್ಲ, ಎಲ್ಲಿವರೆಗೂ ಕಸ ಇರುತ್ತೋ ಅಲ್ಲಿವರೆಗೂ ನೊಣ ಇರುತ್ತೆ, ಕಸ ತೆಗೆದ್ರೆ ನೊಣ ಮಾಯ. ಎಲ್ಲಿವರೆಗೂ ಜಾತಿ ಭೇದ ಮತ್ತು ವರ್ಗ ಭೇದ ಇರುತ್ತೋ ಅಲ್ಲಿವರೆಗೂ ಕಮ್ಯುನಿಸಮ್ ನಕ್ಸಲಿಸಮ್ ಒಂದಲ್ಲ ಒಂದು ರೀತಿಯಲ್ಲಿ ಇದ್ದೇ ಇರುತ್ತೆ. ನಕ್ಸಲಿಸಮ್ ಅನ್ನು ಬೈದ್ರೆ ಉಪಯೋಗ ಇಲ್ಲ, ಜಾತಿ ಭೇದ ವರ್ಗ ಭೇದ ನಿವಾರಣೆ ಮಾಡೋದಕ್ಕೆ ನಾನೇನು ಮಾಡ್ತಾ ಇದ್ದೀನಿ. ಬೆಂಗಳೂರಿನಂಥ ಊರಿನಲ್ಲಿ ರಸ್ತೆ ಅಗಲೀಕರಣ ಮಾಡೋದು ತಪ್ಪಲ್ಲ, ಅಭಿವೃದ್ಧಿ ಬೇಕೇ ಬೇಕು. ಆದರೆ ಅಗಲೀಕರಣ ಮಾಡುವಾಗ ರಸ್ತೆ ಬದಿನಲ್ಲಿರುವಂಥ ಇಡ್ಲಿ ಗಾಡಿಗಳ ಕತೆ ಏನಾಯಿತು ಅನ್ನೋದು ಯೋಚನೆ ಮಾಡಬೇಕಾಗಿರೋದು ಸಮಾಜದ ಜವಾಬ್ದಾರಿ ಅಲ್ವೇ. ಬೆಂಗಳೂರಿನಂಥ ಸಿಟಿ ಒಳಗಡೆ 80 ಕಿಲೋಮೀಟರ್ ಸ್ಪೀಡ್ನಲ್ಲಿ ಕಾರ್ನಲ್ಲಿ ಓಡಿಸೋನು ಆ ರೋಡ್ ಸೈಡ್ನಲ್ಲಿ ಇದ್ದಂಥ ಹಣ್ಣು ಮಾರೋ ಮುದುಕಿ ಜೀವನಕ್ಕೆ ನಾನೇನಾದ್ರು ಮಾಡಬೇಕು ಅಂತ ಯೋಚನೆ ಮಾಡದೆ ಹೋದರೆ ನಕ್ಸಲಿಸಂ ಬೆಳೆದೇ ಇನ್ನೇನಾಗುತ್ತೆ. ಹಾಗಾಗಿ ಜಾತಿ ಭೇದ ವರ್ಗ ಭೇದವನ್ನು ನಿವಾರಣೆ ಮಾಡುವಂಥ ಸಾಮಾಜಿಕ ನ್ಯಾಯ ಇವತ್ತು ಸರ್ಕಾರದ ಜವಾಬ್ದಾರಿ ಆಗಿದೆ, ಕಡೆ ಪಕ್ಷ ಸರ್ಕಾರ ಅವರು ಮಾಡ್ತಾ ಇದೆಯಲ್ಲ. ಹಾಗಾಗಿ ಯಾವುದೋ ಭಾಗ್ಯಗಳನ್ನು, ಯಾವುದೋ ಸ್ಕೀಮ್ಗಳನ್ನು, ಅಂತ್ಯೋದಯದ ಯೋಜನೆಗಳನ್ನು, ಗ್ಯಾರಂಟಿಗಳನ್ನು
ಯಾರು ವಿರೋಧ ಮಾಡೋ ಅವಶ್ಯಕತೆ ಇಲ್ಲ ಯಾಕೆಂದ್ರೆ ಉಪವಾಸ ಬಂದಂತ ಮನುಷ್ಯನಿಗೆ ಒಂದು ಹೊತ್ತು ಊಟ ಹಾಕೋದು ಅತ್ಯವಶ್ಯಕವಾದಂತ ಕಾರ್ಯ ಆದರೆ ಯಾವಾಗಲೂ ಅವನು ನನ್ನ ಮನೆ ಊಟದ ಮೇಲೆ ಡಿಪೆಂಡ್ ಆಗಿರಬಾರದು ಅನ್ನೋ ಅಂತ ವಿವೇಕ ಬೇಕಷ್ಟೇನೆ.